ಜೀವನದಲ್ಲಿ ಜೇನಿನಂತೆ ಸಿದಿಯ ಹಾದ್ಯ ಇದ್ದ ಸುಧಾ ನನ್ನನ್ನು ಅಗಲೇ ಹೋಗಿಬಿಟ್ಟರು. ಸುಧಾ, ನಿನ್ನ ಪ್ರೀತಿಯ ನೆನಪು ಸಮುದ್ರ ಅಲೆಗಳದಂತೆ ಅಪ್ಪಳಿಸುತ್ತಿದೆ ನನ್ನ ಹೃದಯದಲ್ಲಿ. ನಾನು ಹೇಗೆ ಸಹಿಸಲಿ ಸುಧಾ, ಹೇಗೆ ಸಹಿಸಲಿ? ನಿನ್ನ ಪ್ರೀತಿಯ ಗರ್ಭದಲ್ಲಿ ನಮ್ಮನ್ನು ಪುಟ್ಟ ಮಗವನ್ನು ಬೆಳೆಯುತ್ತಿತ್ತು. ಆದರೆ ತಾಯಿ ಹೊಟ್ಟೆಯಲ್ಲಿ ಆಡುವ ಆಟವನ್ನು ಆ ದೇವರನ್ನು ಸಹಿಸಲಿಲ್ಲ. ಅದಕ್ಕಾಗಿ ನನ್ನ ಸುಧಾರ ಜೊತೆಗೆ ನನ್ನ ವಂಶದ ಕುಡಿಯನ್ನು ಕಿತ್ತ ಹಾಕಿ ಬಿಡಿ ತಂದೆ, ಕಿತ್ತ ಹಾಕಿ ಬಿಟ್ಟೆ. ಇಷ್ಟೆಲ್ಲ ನೋವಿನ ಸೆಲೆ ಸುಳೆಯಲ್ಲಿ ನಾನು ಹೇಗೆ ಬದುಕಲಿ ಸುಧಾ, ಹೇಗೆ ಬದುಕಲಿ? ಏಕೆಂದರೆ ನನ್ನ ಮುಂದೆ ತಂಗಿರ್ಜಾಳಿಗೆ ಒಂದು ಒಳ್ಳೆ ಗಂಡನು ಹುಡುಕಲೇಬೇಕು. ನನ್ನ ಸುಖ ನನ್ನ ತಂಗಿಯಲ್ಲೇ ಕಾಣಲೇಬೇಕು. ಆಂಜನೇಯ ಸ್ವಾಮಿ, ಇದಕ್ಕಾದರೂ ನಿನ್ನ ಆಶೀರ್ವಾದ ಇರಲಿ ತಂದೆ, ನಿನ್ನ ಆಶೀರ್ವಾದ ಇರಲಿ. ಮಳೆಗೆ ದೀಪ, ಊರಿಗೆ ಕಳಸ, ನಾಡಿಗೆ ಸೈನಿಕ ಆಗಿ ನಿಂತಿರುವ ನನ್ನ ತಮ್ಮ ಪರಶುರಾಮನನ್ನು ಆದಷ್ಟು ಬೇಗ ಬಿಡುಗಡೆಯಾಗಿ ಮಾಡು ತಂದೆ, ಬಿಡುಗಡೆಯಾಗಿ ಮಾಡು. मन बुलत गाड़े, मन बुलत गाड़े, गड़ पद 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 चलो पद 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 नाटक ಹುಡುಗರ ಪಿಕ್ಕಿ ಪಿಕ್ಕಿ ನೋಡ್ತಾರೆ. ಮನವಾಗತೈತಿ ಧಡ ಧಡ, ಮನವಾಗತೈತಿ ಧಡ ಧಡ. ಮಾಮ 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 ಬುಲೆಟ್ ಮಾವ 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 ಮಗಳ ಸೂಪರ ಕತ್ತಲಿಂದಾಳ ಚಿಕ್ಕೆ ಜಂಪರ ತಂತಾವ ಒಳಗಿನ ಬಂಪಾರ ಕೊಡುವಂಗ ಸಂತಾಳ ಅಬ್ಬರ ಇದು ಕೊಡುವಂಗ ಸಂತಾಳ ಮಾಮ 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 ಬುಲೆಟ್ ಮಾಮ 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 ಮೊನ್ನೆ ತರ್ಲಕ ಹೋಗಿದ್ದಿಷ್ಟಾರ ಅಂಗಡ್ಯಾಗ
ದೋಸ್ತ ಮೊನ್ನೆ ಕಬ್ಬಿನ ಪಡೆದಾಗ ಕಳಿಸಿ ನೀಗು ನಾ ಮೆಟ್ಟಾಕ ಹೊಂಟೀನಿ ಯಪ್ಪಿ. ನಾ ಮೆಟ್ಟಾಕ ಹೊಂಟೀನಿ ಯಪ್ಪಿ. ಅವಸರಿ ಬ್ಯಾಡ ನೀ ನನ್ನ ಕೆಂಪಿ. ಕೊಡುದಿಲ್ಲ ನಾ ಸುಮ್ಮಿ, ಕೊಡುದಿಲ್ಲ ನಾ ಏಯ್! ಮೊನ್ನೆ ಕಬ್ಬಿನ ಪಡೆದಾಗ ಕಳಿಸಿ ನೀ ಇವ್ ಚೇಂಜ್ ಮಾಮ ಹಳ್ಳದ ದಂಡಾಗ ಬಿಸಿಲ ಮುದುಕತೆ ಅಳುತ್ತೀನಿ ಬರ್ತೀರೇನ ಅದ್ರಲ್ಲಿ ಬರದಿಂದ ಹರಿಗಾಡು ಬಂದಾಗ ಹಚ್ಚಿಕೊಂಡು ಮರ್ತೀರೇನ ವರ್ಷ ತುಡುಗ ಮಾಡಿದ ಕೈಲೇ ವರ್ಷ ತುಡುಗ ಮಾಡಿದ ಕೈಲೇ ನನ್ನ ಹಂಗಳ ಕವರ ಹೌದು ನನ್ನ ಹಂಗಳ ಕವರ ಹೌದು ಗದ್ದಲಾಗ ಬಂದು ಸಿಕ್ಕಿದೆ ಹುಡುಗ ಆಗೋದು ಮೈ ಕೈ ನೋವ ಕಳ್ಕೊಳ್ಳಬೇಕ ಗದ್ದಲಾಗ ಬಂದು ಸಿಕ್ಕಿದೆ ಹುಡುಗ ಆಗೋದು ಮೈ ಕೈ ನೋವ ಕಳ್ಕೊಳ್ಳಬೇಕ ಆಗದು ಮೈ ಕೈ ನೋವ ಮನೆಗೆ ಹೊಂಟಲ ಕಣ್ಣಿನ ಸುರಿಸ ತಾಳ ತಾಳ ಕಟ್ಕೊಂಡು ಬರಲಿಗೆ ತಾಳು ಹೋಗ ಮಲ್ಲೆ ಹಾಲ ತರತೇನಂತ ಗೆಳತಿ ಮನೆಗೆ ಬಂದ ಬಾವಿ ಗೆಳೆಯ ಕನಕ ಮಾಡಿ ಇಲ್ಲೆನ ಬೇಡ ಕನಕನ ನೋಡಿ ಹೊರಗಿನ ಹೆಂಗ ಸಾಕಬೇಕಾ ದುಡುಗ ಚಂದುಳ್ಳ ಚೆಲುವ ನಿನಾದ ಕಾಲವ ಆಗಿನ ಬ್ರಹ್ಮ ಕಳಿಸಾನ ಸುರವ ಬೇಡಿ ನಿನ್ನ ಕೊಡಬೇಡ ಮನ್ನ ಹೊತ್ತಾಗಬೇಕ ಹೊತ್ತಾಗದಂಗ ಮುತ್ತ ಕೊಡಲೇನ ಬಂದ ಹೊತ್ತಾಗಬೇಕ ಹೊತ್ತಾಗದಂಗ ಚಂದ ಜಾಡಿಸ್ತೀರಿ ವಾಟಿಕ ಚಾಪು ಹಚ್ಚಿ ತೊಳೆದಳ ಏನು ಚಂದ ನಾಡ್ತಾವ ವಾಟಿಕ ಶಾಂಪು ಹಚ್ಚಿ ತೊಳೆದಳ ಏನು ಚಂದ ನರಕವ ಕೂದಲ ಅವರತ ನಂತ ತೆರೆದಿಡತಾಳ ಅವರ ಮನೆಯ ಬಾಗಿಲ ಕೆಂಪನ ಹೆಣ್ಣಾಗಿಯೇ ನುಚ್ಚಿಗೆ ಬರುವಾಗೆ ಗುಂಪಿನಾಗ ಎಂದರು ನನ್ನ ಕೈ ಮಾನಿಗರಿಯಾಗಿ ಹಚ್ಚಿ ತೊಳೆದಳ ಏನು ಚಂದ ನರಕವ ಕೂದಲ ಅವರ ಮನೆಯ ಬಾಗಿಲ ಈಗ ಅಷ್ಟೇ ಸಿನಿಮಲ್ಲಿಲ್ಲ ಕೆಲವು ಸೂರಿ ಮನಸ್ಸೇ ಬಂದಳೆಯೇ ಸೂರ್ಯ ಕಸಿ ಕುತ್ಕೊಂಡ ಹಸಿ ಇಡುತ್ತ ಕಲಾಡುವಂಗ ತೋತಾರೆ ಕಡಿವಾಣ ಮಾಡ್ತಾಳ ಬರ್ಸ್ಯಾರಿ ಹುಡುಗಾಗ ಪಟ ಬಂಗಾರವಿಯ ಬಂಗಾರ ಬಣ್ಣದ ಸಿಂಗಾರಕ್ಕೆ ಕಡಿಮೆ ಇಲ್ಲದಂಗ ಬೆಳೆದಳರಿ ನೋಡಿರ ನೋಡಿರ ಕೊಂಡಾಡುವಂಗ ಆಕೇತಿ ಬಂಗಾರಿ
ಹುಡುಗಿ ಕಾಲ ಗೊಂದದಾರ ಕಟ್ಟಳು ನಮ್ಮ ನಾಟಕ ಹುಡುಗಿ ಕಾಲ ಗೊಂದದಾರ ಕಟ್ಟಳು ಮೈಯಲ್ಲ ಜಯ ಬಂಡಿಯ ಮ್ಯಾಗ ಕುಡ್ದ ಕುಡ್ದ ವಾದ್ಯ ಹಾಕುನಂಗಿಯ ಮೇಲ ಮೈಯಲ್ಲ ಜಯ ಬಂಡಿಯ ಮ್ಯಾಗ ಕುಡ್ದ ಕುಡ್ದ ವಾದ್ಯ ಹಾಕು ಅಂಗಿಯ ಮೇಲ ಹುಡುಗಿ ಮಾಡಿ ತಪ್ಪ ಹಾಕಿ ಬೆಳತಂಗಿಯ ಮೇಲ ಹುಡುಗಿ ಮಾಡಿ ತಪ್ಪ ಹಾಕಿ ಬೆಳತಂಗಿಯ ಮೇಲ ಓದಿ ಕೊಟ್ಟಳು ನಂಬರ್ ಕೊಟ್ಟಳು ಓದಿ ಕೊಟ್ಟಳು ನಂಬರ್ ಕೊಟ್ಟಳು ನಮ್ಮ ನಾಟಕ ಹುಡುಗಿ ನಮ್ಮ ಪಾದ ಹುಡುಗಿ ನಮ್ಮ ಪಾದ ಹುಡುಗಿ ಕಾಲ ಗೊಂದದಾರ ಕಿಟ್ಟಳು ನಮ್ಮ ಪಾದ ಹುಡುಗಿ ಕಾಲ ಗೊಂದದಾರ ಕಿಟ್ಟಳು ಏನು ಚಂದ ಜಾಡಿಸ್ತೀರಿ ಉಟ್ರೆ ಕಣ್ಕಂಡ್ ಬಿಟ್ಟು ನೋಡ್ತೀರಾ ಪುಟ್ಟ ಪುಟ್ಟ ಗೌನು ತೊಟ್ರೆ ಹಿಂದೆ ಹಿಂದೆ ಸೀರೆ ಎಲ್ಲ ಗೌನು ಎಲ್ಲ ಹೊಟ್ಟ ಬಟ್ಟೆ ಬೇರೆ ನೋಡಿದಾಗ ಎಲ್ಲ ಐತೆ ನಿಮ್ಮ ಬುದ್ಧಿ ಇಲ್ಲ ಸುದ್ದಿ ಅಂತೀಯ ಮಾಮ ಅಂತೀಯ ಯಬಸ್ ಯಬಸ್ ಹೊಡಿ 9 ಇನ್ನೊಂದು ಎಬ್ಸ್ಬಿಡ್ರಿ ಎಬ್ಸಕ ಹಲೋ ತಂದೆ ಕಳಮೇಶ್ವರ ದೇವ ಆಂಜನೇಯ ಸ್ವಾಮಿ ಕಳ್ಳು ತೆಗೆದು ನೋಡಪ್ಪ ಈ ಬಡವರನ್ನು ಹಕ್ಕಿ ಯಾರಂಜಿಕಿಲ್ಲದೆ ಬಾನೈಯಳದಲ್ಲಿ ಹಾರಾಡುತ್ತಿದೆ
ನನ್ನ ಮುದ್ದು ತಂಗಿ ಗಿರಿಜಾ ಅಲ್ಲಂದಿರ ಪ್ರೀತಿಯಲ್ಲಿ ಗಿರಿಗಿಂತ ಹೆಚ್ಚಾಗಿ ಸಾಕಿದ್ದೆ. ಗಿರಿಯಲು ಸಾಕಿ ಗಿಡಗಳ ಕೈಯಲ್ಲಿ ಕೊಟ್ಟಂತ ಆಯಿತು ನಮ್ಮ ಸ್ಥಿತಿ. ತಂದೆ ಕಲಮೇಶ್ವರ, ಬೇಕಂತಲೇ ಬಡವರಿಗೆ ಕೊಡುವುದು ಕಷ್ಟವೇನಪ್ಪ. ನನಗೆ ಯಾವ ಸಿರಿ ಸಂಪತ್ತು ಬೇಡ, ನನ್ನ ತಂಗಿಯೇ ನನಗೆ ಸಿರಿ ಸಂಪತ್ತು. ಇದಕ್ಕಾದರೂ ನನ್ನ ಮುದ್ದು ತಂಗಿ ಗಿರಿಜಾ ಬಾಳು ಸದಾ ಬೆಳಗುತ್ತಿರಬೇಕಪ್ಪ, ಸದಾ ಬೆಳಗುತ್ತಿರಬೇಕು. ಅವಳ ಮಡಿಲಲ್ಲಿ ಹುಟ್ಟುವ ಮಕ್ಕಳನ್ನು ನಾನು ಎತ್ತಿ ಆಡಿಸಬೇಕಪ್ಪ, ಎತ್ತಿ ಆಡಿಸಬೇಕು. ಇದಕ್ಕಾದರೂ ನಿನ್ನ ಆಶೀರ್ವಾದ ಇರಲಿ ತಂದೆ, ನಿನ್ನ ಆಶೀರ್ವಾದ ಇರಲಿ. ನನ್ನ ತಂಗಿ ಕೊನೆವರೆಗೂ ನಗು ನಗುತ್ತಾ ಬಾಳಬೇಕು. ಇದಕ್ಕಾದರೂ ನಿನ್ನ ಆಶೀರ್ವಾದ ಇರಲಿ ತಂದೆ, ನಿನ್ನ ಆಶೀರ್ವಾದ ಇರಲಿ. ಅಣ್ಣ ಅಣ್ಣ ಆರಪ್ಪ ಪರಶುರಾಮ, ವಾಯು ಪುತ್ರ, ಈ ಬಡವರ ಕೂಗು ನಿನಗೆ ಕೇಳಿದ್ದೇನಪ್ಪ. ತಬ್ಬಲಿ ಅಂತ ದುಃಖಿಸಿದ ನನ್ನನ್ನು ಸಮಾಧಾನ ಮಾಡಲು ಆ ದೇವರಲ್ಲಿ ನಿನ್ನನ್ನು ಕಳಿಸಿಕೊಟ್ಟೇನಪ್ಪ, ಕಳಿಸಿಕೊಟ್ಟೇನೇನು. ತಂದೆ ತಂದೆ ನಾನು ಧನ್ಯನಾದೆ. ಪರಶುರಾಮ, ಎಷ್ಟು ದಿನಗಳಾಯ್ತಪ್ಪ ನಿನ್ನ ಮುಖವನ್ನು ನೋಡಿ. ಅಣ್ಣ, ಆಸ್ತಿ ಅನ್ನದಾಸೆಗೆ ಒಡ ಹುಟ್ಟಿದ್ದ ಸಂಬಂಧವನ್ನು ಕಳೆದುಕೊಳ್ಳುವ ಇಂಥ ಕಾಲದಲ್ಲಿ ನನ್ನ ತಮ್ಮ ಜೈಲಿನಿಂದ ಬಿಡುಗಡೆಯಾಗಲೆಂದು ದೇವರ ಸನ್ನಿಧಿಯಲ್ಲಿ ಕುಳಿತು ಬೇಡಿಕೊಳ್ಳುತ್ತಿರುವೆಯಲ್ಲ. ನಿನ್ನಂತ ಅಣ್ಣನನ್ನು ಪಡೆದಿದ್ದಕ್ಕೂ ನಾನು ಪುಣ್ಯ ಮಾಡಿದ್ದೇನನ್ನ, ಪುಣ್ಯ ಮಾಡಿದ್ದೇನೆ. ಅಷ್ಟು ದೊಡ್ಡ ಮಾತು ಯಾಕೆ ಪರಶುರಾಮ? ಅಲ್ಲ ತಮ್ಮಂದಿರ ಸಂಬಂಧ ಅಂದರೆ ಆಕಾಶಕ್ಕಿಂತ ಎತ್ತರ. ಅದೇ ಅರಿಯಲು ಯಾರಿಂದ ಸಾಧ್ಯವಿಲ್ಲಪ್ಪ, ಯಾರಿಂದ ಸಾಧ್ಯವಿಲ್ಲ. ಅಂದಾಗೆ ತಂಗಿಯ ಮದುವೆ ಸುದ್ದಿ ನಿನಗೆ ತಿಳಿಯುತ್ತೇನಪ್ಪ? ತಿಳಿತಣ್ಣ. ಅದಕ್ಕಾಗಿಯೇ ತಂಗಿಯನ್ನು ನೋಡಲೆಂದು ಆ ನಾಗರಾಜನ ಮನೆಗೆ ಹೋಗಿದ್ದೆ. ಅಲ್ಲಿ ಆ ಬಸವರಾಜ ನಮ್ಮ ತಂಗಿಯ ಮಾನ ಹಾಳು ಮಾಡಲು ಮಂಚು ಹಾಕುತ್ತಿದ್ದ. ತಂಗಿ ತಡೆಯದಿದ್ದರೆ ಆ ಕಳ್ಳ ಬಡ್ಡಿ ಮಗನಿಗೆ ಸರಿಯಾದ ಪಾಠ ಕಲಿಸುತ್ತಿದ್ದೆ. ಆದರೆ ಏನು ಮಾಡಲಿ, ತಂಗಿ ನನ್ನ ಕೈ ಕಟ್ಟಿ ಹಾಕಿ ಬಿಟ್ಟಳು. ಪರಶುರಾಮ, ತಾಳಿದವನು ಬಾಳು ಎಂದು ಹಿರಿಯರು ಹೇಳಿದ್ದಾರೆ. ಹಿರಿಯರ ಮಾತು ಸತ್ಯವಪ್ಪ, ಸತ್ಯ. ಸೋದರ, ಸ್ವಲ್ಪ ದಿನ ಕಷ್ಟಗಳು ಬರುತ್ತವೆ. ನಾವು ಚಿಟ್ಟಿನ ಕೈಯಲ್ಲಿ ಬುದ್ಧಿಯ ಕೊಡಬಾರದಪ್ಪ, ಬುದ್ಧಿಯ ಕೊಡಬಾರದು. ಹಾಗಂತ ಅನ್ಯಾಯ ಕಂಡರೂ ಸಹಿಸಿಕೊಂಡಿರಬೇಕೇನನ್ನ? ಇಲ್ಲ, ಅದು ನನ್ನಿಂದ ಸಾಧ್ಯವಿಲ್ಲ. ನನ್ನ ಪ್ರಾಣ ಹೋದರೂ ನನಗೆ ಭಯವಿಲ್ಲ. ಆದರೆ ಧರ್ಮಕ್ಕೆ ಕಳಂಕ ತರುವ ಆ ಕಳ್ಳ ಬಡ್ಡಿ ಮಕ್ಕಳನ್ನು ಮಟ್ಟ ಹಾಕುವವರೆಗೂ ನಾನು ಬಿಡುವುದಿಲ್ಲ. ಹೌದಪ್ಪ, ನಿನ್ನ ವಿಷಯ ನನಗೆ ಗೊತ್ತು. ಆವೇಶದಲ್ಲಿ ಅನಾಹುತ ಮಾಡಿಕೊಂಡು ನೀನು ಜೈಲು ಸೇರಿದರೆ ನನ್ನ ಗತಿ ಏನಪ್ಪ, ನನ್ನ ಗತಿ ಏನು? ಅಂತದ್ದೇನು ಆಗುವುದಿಲ್ಲಣ್ಣ. ಆ ಕಟುಕ ನಾಗರಾಜನಿಗೆ ತಂಗಿಯನ್ನು ಕೊಟ್ಟು ಏಕೆ ಮದುವೆ ಮಾಡಿದೆ? ಅದೊಂದು ದೊಡ್ಡ ಕಥೆ ಪರಶುರಾಮ. ಆ ನೀಚನೆ ಅವ ಇಲ್ಲದ ಮನೆಗೆ ಸಾಯಿಸಿ ತಂಗಿಯನ್ನು ಬಲಾತ್ಕಾರ ಮಾಡಲು ಮುಂದಾಗಿ ನಿಂತಾಗ ನಾನು ಬಂದು ಅನಾಹುತನ್ನು ತಪ್ಪಿಸಿದೆ. ಅನಾಹುತ ತಪ್ಪಿದ್ದು ಒಳ್ಳೆಯದೇ ಆಯ್ತು.
ಆ ಬಂಡ ಬಡ್ಡಿ ಮಗನಿಗೆ ನಾನು ಬಂದ ಮೇಲೆ ಪಾಠ ಕಲಿಸುತ್ತಿದ್ದೆ. ಅದನ್ನ ಬಿಟ್ಟು ಮದುವೆ ಯಾಕೆ ಮಾಡಿದಿರಣ್ಣ? ಯಾಕೆ ಮಾಡಿದಿರಿ? ಹೇಳ್ತಾನಪ್ಪ, ಹೇಳ್ತಾನೆ. ಆ ನಾಗರಾಜ ತಂಗಿಯನ್ನು ಬಲಾತ್ಕರಿಸಲು ಮುಂದಾಗಿ ನಿಂತಾಗ ಈ ವಿಷಯ ಊರ ಜನಕ್ಕೆ ತಿಳಿದರೆ ನಮ್ಮ ತಂಗಿಯನ್ನು ಯಾರ ಮದುವೆ ಆಗ್ತಾರಂತ ತಿಳಿದು ನಾನು ಪ್ರಕಾಶ ವಿಚಾರ ಮಾಡಿ ನಾಗರಾಜಿಗೆ ಮದುವೆ ಆಗಲು ಒಪ್ಪಿಸಿದೆ. ತಂಗಿ ನಾಗರಾಜನ ಮದುವೆ ಆಗಲು ಒಪ್ಪಲಿಲ್ಲ. ಆದರೆ ನನ್ನ ಮಾತಿಗೆ ಬೆಲೆ ಕೊಟ್ಟು ಆ ನಾಗರಾಜನ ಮದುವೆ ಆದಳು. ಅಣ್ಣ, ತಂಗಿ ಮದುವೆ ಆಗಿದೆ, ಆದರೆ ಅವಳು ಸುಖವಾಗಿಲ್ಲಣ್ಣ. ತಂಗಿಯ ಬಾಳು ಸರಿ ಹೋಗಬೇಕಾದರೆ ಏನಾದರೂ ಒಂದು ಉಪಾಯ ಮಾಡಲೇಬೇಕು. ಆಯ್ತು ಸೋದರ, ನಿನಗೆ ತಿಳಿದಂತೆ ಮಾಡು. ಒಟ್ಟಿನಲ್ಲಿ ತಂಗಿಯ ಬಾಳು ಸರಿ ಹೋದರೆ ಸಾಕು. ನಡೆ, ಮನೆಗೆ ಹೋಗೋಣ.